ಫ್ರೆಂಡ್ಸ್, AVDN ಕನ್ನಡ ಬ್ಲಾಗ್ಗೆ ನಿಮಗೆ ಸ್ವಾಗತ. ಮೊದಲು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಖಂಡಿತ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ಬ್ಲಾಗ್ ಬಂದು ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗೋವಂಥ ವಿಡಿಯೋ ಅಂತ ಹೇಳ್ಬೋದು. ಈಗ ಬನ್ನಿ ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ನಿಮಗೆ ಗೊತ್ತಾಗಿರ್ಬೋದು ನನ್ನ ಬ್ಲಾಗ್ ಯಾವುದ್ರ ಬಗ್ಗೆ ಅಂತ. ಪ್ರಾಣಿ ಅನ್ನೋ ಪೆಟ್ ಸ್ಯಾಂಚುರಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಕನಕಪುರ ರೋಡ್ನ ಹತ್ರ ಇರೋ ಸೋಮನಹಳ್ಳಿ ಹಳ್ಳಿ ಹತ್ರ ಬರೋ ಅಂಥದ್ದು. ಇದು ಕನಕಪುರ ರೋಡಿಂದ 22 ಕಿಲೋಮೀಟರ್ ದೂರದಲ್ಲಿ ಇರೋವಂಥದ್ದು. ಕನಕಪುರ ರೋಡಿಂದ ಆಲ್ಮೋಸ್ಟ್ 40ರಿಂದ 50 ನಿಮಿಷ ಕಾರ್ನಲ್ಲಿ ಪ್ರಯಾಣ ಮಾಡಬಹುದು. ಇದು ವಾರದಲ್ಲಿ ಎಲ್ಲ ದಿನಗಳಲ್ಲೂ ಓಪನ್ ಇರುತ್ತೆ. ಇದು 7 ಗಂಟೆಯಿಂದ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 7 ಗಂಟೆ ತನಕ ಓಪನ್ ಇರೋವಂಥ ಜಾಗ. ಇಲ್ಲಿ ಕಾರ್ ಪಾರ್ಕಿಂಗಿಗೆ ಎಲ್ಲ ಏನೂ ತೊಂದರೆ ಇಲ್ಲ. ಬಟ್ ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ 1 ಕಿಲೋಮೀಟರ್ ಹತ್ರ ಕಲ್ ರೋಡ್ ಅಂತ ಹೇಳ್ಬೋದು. ಬಟ್ ರೋಡೆಲ್ಲ ತುಂಬಾ ಚೆನ್ನಾಗಿದೆ, ಏನೂ ತೊಂದರೆ ಆಗಲ್ಲ. ಇದು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಿಕಾಸ್ ಇನ್ಕನ್ವೀನಿಯನ್ಸ್ ಆಗೋದು ತಪ್ಪುತ್ತೆ. ನಾವು ಹೋಗ್ತಿದ್ದಂಗೆ ಇಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಡ್ತಾರೆ, ಅಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಪ್ರಾಣಿಗಳ ಹತ್ರ, ಮತ್ತು ಅಲ್ಲಿ ಗೈಡ್ಸ್ ಹೇಗೆ ನಮ್ಮ ಹತ್ರ ಇಂಟರ್ಯಾಕ್ಟ್ ಮಾಡ್ತಾರೆ ಅಂತ ಎಲ್ಲ ಕೂಡ ಸ್ವಲ್ಪ ಗೈಡ್ಲೈನ್ಸ್ ಕೊಟ್ಬಿಟ್ಟು ನಮ್ಮನ್ನು ಒಳಗೆ ಬಿಡ್ತಾರೆ. ಈ ನೇಮ್ ಪ್ಲೇಟ್ ಇದೆ, ಅಲ್ಲಿ ಒಳಗೆ ಯಾವ್ಯಾವ ಪ್ರಾಣಿಗಳನ್ನ ನಾವು ನೋಡ್ಬೋದು ಅಂತ ಹಾಕಿದ್ದಾರೆ. ಒಳಗೆ ಹೋಗ್ತಿದ್ದಂಗೆ ಕೋಳಿಗಳು ನಮ್ಮನ್ನು ವೆಲ್ಕಮ್ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕೋಳಿಗಳು ಅಂತ. ಇದು ಇಗ್ವಾನ ಅಂತ, ಇದು ಒಂದು ಟೈಪ್ ಆಫ್ ಆ್ಯನಿಮಲ್. ಇಲ್ಲಿ ವೆರೈಟೀಸ್ ಆಫ್ ಇಗ್ವಾನಸ್ನ ನಾವು ನೋಡ್ಬೋದು. ಡಿಫರೆಂಟ್ ಕಲರ್ಸ್ ಇದೆ, ಗ್ರೀನ್ ಕಲರ್ ಇದೆ, ಈ ಥರ ಆರೆಂಜ್ ಕಲರಲ್ಲಿ ನಾವು ನೋಡ್ಬೋದು. ಇದೆಲ್ಲ ರೆಸ್ಕ್ಯೂ ಮಾಡಿರೋ ಅಂತಹ ಪ್ರಾಣಿಗಳು, ಅಂದರೆ ಕಾಪಾಡಿರೋ ಅಂತಹ ಪ್ರಾಣಿಗಳು ಅಂತ ಹೇಳ್ಬೋದು. ಈ ಜಾಗಕ್ಕೆ ಬಂದರೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಒಂದು ಫುಲ್ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಿಕಾಸ್ ಈ ಒಂದು ಜಾಗ ಅಲ್ಲಿ ಇರೋವಂತಹ ಪ್ರಾಣಿಗಳಿರ್ಬೋದು ಮತ್ತು ಹಕ್ಕಿಗಳಿರ್ಬೋದು, ನಮಗೆ ಒಂದು ಮನಸ್ಸಿಗೆ ತುಂಬಾ ಒಂದು ಸಂತೋಷ ಕೊಡುವಂತಹ ಜಾಗ. ಇದು ಫೀಸ್ ಕೂಡ ಏನು ತುಂಬ ಜಾಸ್ತಿ ಅಂತ ಏನು ಅನಿಸಲ್ಲ. ಬಿಕಾಸ್ ಒಬ್ಬರಿಗೆ 400 ರೂಪಾಯಿ, 3 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆಲ್ಲ 400 ರೂಪಾಯಿ ಇರುತ್ತೆ. ಕೆಳಗೆ 3 ವರ್ಷದ ಕೆಳಗೆ ಮಕ್ಕಳಿಗೆ ಮೋಸ್ಟ್ಲಿ ಚಾರ್ಜಸ್ ಇಲ್ಲ ಅಂತ ಅನ್ಕೋತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಕುದುರೆ ಎಷ್ಟು ಎತ್ತರ ಇತ್ತು ಅಂದರೆ ನನಗೆಲ್ಲೂ ಇಂಥ ಕುದುರೆನೇ ನೋಡಿಲ್ಲ. ನಾವಿಲ್ಲಿ ಅಕ್ಕಪಕ್ಕ ನೋಡೋವಂಥ ಕುದುರೆಗಳನ್ನೆಲ್ಲ ಕುದುರೆ ಅಂತ ಹೇಳಲ್ವಂತೆ, ಅದನ್ನೆಲ್ಲ ಪೋನೀಸ್ ಅಂತ ಹೇಳ್ತಾರಂತೆ. ಅದು ಇಷ್ಟು ಎತ್ತರ ಬರೋಲ್ಲ. ಈ ಕುದುರೆ ತುಂಬಾ ಎತ್ತರ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ಗೈಡ್ ಇಲ್ಲಿ ಒಂದು ಹಾವನ್ನ ಇಟ್ಕೊಂಡು ಅದ್ರ ಬಗ್ಗೆ ಸೆಷನ್ ಮಾಡ್ತಾ ಇದ್ದಾರೆ. ಈ ಹಾವು ಬಂದು ಇದ್ರ ಹೆಸರು ಬಾಲ್ ಪೈಥಾನ್ ಅಂತ. ಇದು ಆ್ಯಕ್ಚುಲಿ ಇದು ಕೂಡ ರೆಸ್ಕ್ಯೂ ಮಾಡಿರೋವಂತಹ ಒಂದು ಹಾವು. ಇವರು ಎಲ್ಲಾದರೂ ಹಾವು ಕಂಡ್ರೆ ಅದನ್ನು ರೆಸ್ಕ್ಯೂ ಮಾಡಿ, ಅಂದರೆ ಕಾಪಾಡಿ ಅದನ್ನು ತಂದು ಇಲ್ಲಿ ಬಿಡ್ತಾರಂತೆ. ಈ ಬಾಲ್ ಪೈಥಾನ್ ಬಂದು ನಾನ್ ವೆನಾಮಸ್, ಅಂದರೆ ವಿಷ ಇಲ್ಲದ ಹಾವು ಅಂತ ಹೇಳ್ತಾರಂತೆ. ಇದರಲ್ಲಿ ವಿಷ ಇಲ್ವಂತೆ. ಹಾಗಾಗಿ ಇವರು ಇದನ್ನು ಇಟ್ಕೊಂಡು ಸೆಷನ್ ಮಾಡಿ ಅದ್ರ ಬಗ್ಗೆ ಎಲ್ಲರಿಗೂ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ರು. ಅದನ್ನು ಟಚ್ ಮಾಡೋಕ್ಕೂ ಕೂಡ ಬಿಡ್ತಾರೆ, ಆದರೆ ಅದರ ಬಾಲ ಮತ್ತು ಮುನ್ಗಡೆ ಅದರ ಬಾಯಿಯನ್ನು ಮಾತ್ರ ಮುಟ್ಟಬಾರ್ದು. ಅದರ ಸೈಡ್, ಅದರ ಹೊಟ್ಟೆ ಭಾಗ ಮಾತ್ರ ಸ್ವಲ್ಪ ಮುಟ್ಬೋದು ಅಂತ ಹೇಳಿದ್ರು. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಒಂದು ಕೂಡ ರೊಡೆಂಟ್ಸ್ ಸೆಷನ್ನ ಮಾಡ್ತಾಯಿದ್ರು. ರೊಡೆಂಟ್ಸ್ ಅಂದರೆ ನಾವು ಮನೆ ಹತ್ರ ಹೆಗ್ಣಗಳು ಕಂಡ್ರೆ ಓಡೋಗ್ತೀವಿ, ಆದರೆ ಇಲ್ಲಿ ಇವರು ಇದನ್ನು ಎಲ್ಲ ಕಾಪಾಡಿ ಅದನ್ನೆಲ್ಲ ಸೇವ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ರು. ಇದು ಒಂದು ಮೌಸ್, ಇದು ಅಂದರೆ ಇಲಿ ಅಂತ ಹೇಳ್ಬೋದು. ನಾವು ಇಲಿಗಳನ್ನ ನೋಡಿ ಯೂಶ್ವಲಿ ಎದುರುಕೊಂಡು ಓಡೋಗ್ತೀವಿ. ಬಟ್ ಅವರು ಇದನ್ನು ನೋಡಿ ಕೈಗೆಲ್ಲ ಇಟ್ಕೊಂಡು ಎಷ್ಟು ಚೆನ್ನಾಗಿ ಅದು ಓಡಾಡ್ತಾ ಇದೆ ಅಂತ ಅದನ್ನೆಲ್ಲ ಕಾಪಾಡಿ ಅದಕ್ಕೆ ಫುಡ್ಡೆಲ್ಲ ಕೊಟ್ಟು ಅದನ್ನು ಸಾಕ್ತಾರೆ ಇಂಥ ಜಾಗದಲ್ಲಿ. ಪ್ರತಿಯೊಬ್ಬರು ಬಂದವ್ರಿಗೆ ಎಲ್ರಿಗೂ ಕೂಡ ಈ ಥರ ಪ್ರಾಣಿಗಳನ್ನ ಟಚ್ ಮಾಡೋಕ್ಕೆ ಬಿಡ್ತಾರೆ. ಇದು ಬಂದು ಗಿನ್ನಿ ಪಿಗ್ ಅಂತ. ಇದನ್ನು ಕೂಡ ಎಲ್ಲರಿಗೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನೀಡಿ ಅದನ್ನು ಈ ರೀತಿ ಮುಟ್ಟೋಕ್ಕೆ ಪ್ರತಿಯೊಬ್ಬರಿಗೂ, ಅಲ್ಲಿ ಬಂದ ಪ್ರತಿ ವಿಸಿಟರ್ಸ್ಗೂ ಕೂಡ ಅವರು ಟಚ್ ಮಾಡೋಕ್ಕೆ ಕೊಡ್ತಾರೆ.
ಇದು ಕಣ್ಣನ್ನೇ ಮುಚ್ಚಲ್ಲ ಅಂತ ಹೇಳ್ತಾಯಿದ್ರು. ನೋಡಿ ಅದ್ರ ಕಣ್ಣು ಎಷ್ಟು ಚೆನ್ನಾಗಿದೆ ಅಂತ. ಅದು ಕಣ್ಣನ್ನೇ ಮಿಟುಕ್ಸಲ್ವಂತೆ. ಇದರ ಹೆಸರು ಬಂದು ಗಿನ್ನಿ ಪಿಗ್ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದ್ರ ಹೆಸರು ಬಂದು ಹೆಡ್ಜಾಗ್ ಅಂತ ಹೇಳಿದ್ರು. ಇದು ಆಫ್ರಿಕನ್ ಪಿಗ್ಮಿ ಅಂತ ಹೇಳ್ತಾಯಿದ್ರು. ಇದು ಏನಾದರೂ ಡೇಂಜರ್ ಅಂತ ಕಂಡ್ರೆ ಅದ್ರ ಬಾಡಿಲಿ ಇರೋ ಸ್ಪೈಕ್ಸ್ನ ಮೇಲೆ ಹಾಕ್ಕೊಂಡು ಅದು ಫುಲ್ಲು ಬಾಡಿನ ಒಳಗೆ ಹಾಕ್ಕೊಳ್ಳುತ್ತಂತೆ. ಅಂದರೆ ಅದರ ಮೇಲ್ಭಾಗದಲ್ಲಿ ಮುಳ್ಳಿನ ಆಕಾರದಲ್ಲಿ ಇರುತ್ತೆ ಅಂತ ಹೇಳ್ತಾಯಿದ್ರು. ಸ್ಟಾರ್ಟಿಂಗ್ ನಾನು ನಿಮಗೆ ತೋರಿಸಿದ್ನಲ್ಲ ಇಗ್ವಾನ ಅಂತ, ಅದರದ್ದು ಕೂಡ ಒಂದು ಸೆಷನ್ನ ಮಾಡಿ ಅದರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ರು. ಇದನ್ನು ನೋಡಿದ್ರೆ ಯಾರು ಅದು ಯಾವುದೇ ಪ್ರಾಣಿನ ತಿನ್ನಲ್ಲ ಅಂತ ಅನಿಸೋದೇ ಇಲ್ಲ. ಆದರೆ ಇದು ಪಕ್ಕ ಸಸ್ಯಾಹಾರಿ ಅಂತ ಹೇಳ್ತಾಯಿದ್ರು. ನೋಡಿ ಅವರಿಗೆ ಎಷ್ಟು ಅದು ಹೊಂದ್ಕೊಂಡಿದೆ ಅಂದರೆ ಎಲ್ಲರೂ ಅದನ್ನು ಮುಟ್ಟಿ ನೋಡ್ತಾ ಇದ್ದರೆ ಅವ್ರ ಹತ್ರ ಎತ್ಕೊ ಅಂತ ಹೋಗ್ತಾ ಇದೆ. ಅಷ್ಟು ಅವರಿಗೆ ಅಟ್ಯಾಚ್ಡ್ ಆಗಿರುವಂತಹ ಪ್ರಾಣಿ. ತುಂಬ ಫ್ರೆಂಡ್ಲಿ ಪ್ರಾಣಿ ಅಂತ ಹೇಳ್ತಾಯಿದ್ರು ಇದನ್ನು. ನಾವಿಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ವೆರೈಟೀಸ್ ಆಫ್ ಬರ್ಡ್ಸ್ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ತುಂಬ ವೆರೈಟಿ ಬರ್ಡ್ಸ್ನ ಇಲ್ಲಿ ಸಾಕಿದ್ದಾರೆ ಅವರು. ಮತ್ತು ಇಲ್ಲಿರೋ ಗೈಡ್ಸ್ ಕೂಡ ತುಂಬ ನಾಲೆಡ್ಜಬಲ್ ಗೈಡ್ಸ್ ಅಂತ ಹೇಳ್ಬೋದು. ಬಿಕಾಸ್ ಅವ್ರಿಗೆ ನೀವು ಏನೇ ಕ್ವಶನ್ ಕೇಳಿ ಅವ್ರು ಅದ್ರ ಬಗ್ಗೆ ನೀಟಾಗಿ ಆನ್ಸರ್ ಹೇಳ್ತಾರೆ, ನೀಟಾಗಿ ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ಮತ್ತು ಜಾಗ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿರುವಂಥ ಜಾಗ. ಪ್ರಾಣಿಗಳನ್ನ ಸಾಕಿದ್ದಾರೆ ಅಂತ ಅಲ್ಲಿ ಇಲ್ಲಿ ಗಲೀಜು ಆ ಥರ ಎಲ್ಲ ಏನೂ ಇಲ್ಲ. ತುಂಬ ನೀಟಾಗಿರುವಂತಹ ಜಾಗ. ಈ ಜಾಗ ಬಂದು ಆಲ್ಮೋಸ್ಟ್ 2 ಎಕರೆಗಿಂತ ಮೇಲೆ ಇರೋಂಥ ಜಾಗ. ನಾವಿಲ್ಲಿ ಸುಮ್ಮನೆ ಆ ಹಕ್ಕಿಗೆ ಒಂದು ಎಲೆ ಕೊಟ್ಟು ತಿನ್ನಿಸ್ತಾ ಇದ್ವಿ. ಅದು ಹತ್ರ ಬಂದು ಎಷ್ಟು ಚೆನ್ನಾಗಿ ತಿಂತಾಯಿತ್ತು. ಹಾಗೆ ಮುಂದೆ ಹೋಗ್ತಾ ಇಲ್ಲಿ ಕುರಿಗಳು ಎಲ್ಲ ಸಾಕಿದ್ದಾರೆ, ಅದನ್ನು ಕೂಡ ನೀವು ನೋಡ್ಬೋದು. ನಾವಲ್ಲಿ ಗಿನ್ನಿ ಪಿಗ್ ಅಂತ ನೋಡಿದ್ವಲ್ಲ, ಅವರು ಅದ್ರ ಬಗ್ಗೆ ಸೆಷನ್ ಮಾಡ್ತಾ ಇದ್ರಲ್ಲ, ಇಲ್ಲಿ ತುಂಬ ಗಿನ್ನಿ ಪಿಗ್ಸ್ನ ನಾವಿಲ್ಲಿ ಕಾಣ್ಬೋದು. ಅಲ್ಲಿ ಇಲ್ಲಿ ಕೋಳಿಗಳು ಕೂಡ ಯಾವುದೇ ರೀತಿ ಭಯ ಇಲ್ದಂಗೆ ಓಡಾಡ್ತಾ ಇದ್ವು. ನೀವಿಲ್ಲಿ ಬಾತುಕೋಳಿಗಳನ್ನ ಕೂಡ ನೋಡ್ಬೋದು. ಇಲ್ಲಿ ಮೊಲಗಳ ಸೆಷನ್ ಕೂಡ ನಡೀತಾ ಇತ್ತು. ಮೊಲಗಳನ್ನ ಕೂಡ ಈ ರೀತಿ ತೊಡೆ ಮೇಲೆ ಕೂರಿಸ್ಕೊಂಡು ಅದ್ರ ಮೈನೆಲ್ಲ ಸರವಬಹುದು ನಾವು. ಇದು ಮಕ್ಕಳಿಗೆಲ್ಲ ತುಂಬ ಫ್ರೆಂಡ್ಲಿ ಜಾಗ ಅಂತಲೇ ಹೇಳ್ಬೋದು. ಯಾರು ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತಾರೋ ಅಂಥವರಿಗೆ ಒಳ್ಳೆ ಮುದ ನೀಡೋವಂಥ ಜಾಗ ಅಂತ ಹೇಳ್ಬೋದು. ಮಕ್ಕಳಿಗಂತೂ ನಿಜವಾಗ್ಲೂ ಪ್ರಾಣಿಗಳು ಅಂದರೆ ತುಂಬಾ ಇಷ್ಟ ಇರುತ್ತೆ. ಇಲ್ಲಿ ನಾಯಿಗಳಿಗೆ ಈ ರೀತಿ ಮೈಕ್ ಆಕಾರದಲ್ಲಿ ಮುಖಕ್ಕೆ ಈ ರೀತಿ ಹಾಕಿದ್ರು. ಅದು ಏನು ಅಂತ ವಿಚಾರಿಸಿದ್ರೆ, ಯಾವ ನಾಯಿಗೆ ಕಿವಿ ಆಪ್ರೇಷನ್ ಆಗಿರುತ್ತೋ ಅಂಥ ನಾಯಿಗಳಿಗೆ ಈ ರೀತಿ ಹಾಕಿರ್ತಾರಂತೆ. ಬಿಕಾಸ್ ಅದು ಮತ್ತೆ ಅದು ಕೆರ್ಕೊಂಡು ಮುಂದೆ ಜಾಸ್ತಿ ಗಾಯ ಮಾಡ್ಕೊಬಾರ್ದು ಅಂತ ಆ ರೀತಿ ಹಾಕಿರ್ತೀವಿ ಅಂತ ಹೇಳಿದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಬರ್ಡ್ಸ್ನ ನಾವಿಲ್ಲಿ ನೋಡ್ಬೋದು ಅಂತ. ಇಲ್ಲಿ ತುಂಬ ವೆರೈಟೀಸ್ ಆಫ್ ಫಿಶಸ್ನ ನಾವಿಲ್ಲಿ ನೋಡ್ಬೋದು. ಈಗ ನೀವಿಲ್ಲಿ ನೋಡ್ತಿರೋದು ಆರ್ಚರಿ ಫಿಶ್ ಅಂತ. ನೋಡಿ ಅಲ್ಲಿ ಒಂದು ಹುಳನ ಅಲ್ಲಿ ಹೀಗೆ ಇಟ್ಕೊಂಡಿದ್ರು, ಅದು ನೀರನ್ನ ಹೇಗೆ ಎರ್ಚುತ್ತೆ ಅಂತ. ಯಾರಾದರೂ ಹತ್ರ ಬಂದರೆ ನೋಡಿ ಹೇಗೆ ಬ್ಯಾಕ್ ಹೋಗ್ತಾ ಇದೆ ಅಂತ. ಅದು ಭಯ ಆದರೆ ಆ ರೀತಿ ಬ್ಯಾಕ್ ಸೈಡ್ ಹೋಗುತ್ತಂತೆ. ಕೈ ಈ ಥರ ಏನಾದರೂ ನಾವು ವೇವ್ ಆ ಥರ ಮಾಡಿದ್ರೆ ಬ್ಯಾಕ್ ಹೋಗುತ್ತಂತೆ. ನೀವಿಲ್ಲಿ ನೋಡ್ಬೋದು ಹೇಗೆ ಅದು ನೀರು ಎರ್ಚುತ್ತಾ ಇದೆ ಅಂತ. ಅವರು ಹುಳ ಇಟ್ಕೊಂಡಿದ್ದಾರೆ. ಅಂದರೆ ಆ ನೀರು ಎರ್ಚೋ ಫೋರ್ಸಿಗೆ ಆ ಹುಳ ಬಂದು ಬೀಳಲಿ ಅನ್ನೋ ಕಾರಣಕ್ಕೆ ಅದು ಮಾಡುತ್ತೆ ಅಂತ ಹೇಳ್ತಾಯಿದ್ರು. ಇಲ್ಲಿ ಟರ್ಟಲ್ಸ್ ಕೂಡ ತುಂಬ ಇದ್ವು, ಅದನ್ನು ಕೂಡ ನೀರಲ್ಲಿ ಬಿಟ್ಟಿದ್ರು. ನಾವು ಯಾವ ಫಿಶ್ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ರೂ ಕೂಡ ಬೇಜಾರಿಲ್ದಂಗೆ ಅಲ್ಲಿ ಗೈಡ್ಸ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ತು ಇಲ್ಲಿ ಗೈಡ್ಸ್ ಕೂಡ ಎಲ್ಲ ಫ್ರೆಂಡ್ಲಿಯಾಗೇ ಇದ್ದರು. ಏನೇ ಇನ್ಫಾರ್ಮೇಷನ್ ಕೇಳಿದ್ರು, ಎಷ್ಟೇ ಸಾರಿ ಕೇಳಿದ್ರು ಬೇಜಾರಿಲ್ದಂಗೆ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ನಾವಲ್ಲಿ ಹಾವು ಸೆಷನಲ್ಲಿ ಹೊರಗಡೆ ಮಾಡ್ತಾಯಿದ್ರು, ಅದನ್ನೇ ಇಲ್ಲಿ ಒಳಗೂ ಕೂಡ ಒಂದು ಸೆಷನ್ನ
ಮಾಡ್ತಾಯಿದ್ರು. ಅದೇ ಬಾಲ್ ಪೈಥಾನ್ನ ಇಟ್ಕೊಂಡು ಒಂದು ಸೆಷನ್ ಮಾಡ್ತಾಯಿದ್ರು. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು ವೆರೈಟೀಸ್ ಆಫ್ ಬರ್ಡ್ಸ್ಗೆ ನಾವಿಲ್ಲಿ ಎಂಟ್ರಿ ಆಗ್ತಾಯಿದ್ದೀವಿ. ಈ ಬರ್ಡ್ಸ್ ಒಳಗೆ ಅಂದರೆ ಆ ಕೇಜ್ ಒಳಗೆ ನಮ್ಮನ್ನು ಒಳಗೆ ಬಿಡ್ತಾರೆ. ನೀವಿಲ್ಲಿ ನೋಡ್ಬೋದು ಹೇಗಿರುತ್ತೆ ಅಂತ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಬರ್ಡ್ಸ್ ಹಾರಾಡ್ತಾ ಇದೆ ನಮ್ಮ ತಲೆ ಮೇಲೆ ಅಂತ. ಮತ್ತು ಅಲ್ಲಿ ನಾವು ಒಳಗೆ ಹೋಗ್ತಿದ್ದಂಗೆ ಸನ್ಫ್ಲವರ್ ಸೀಡ್ಸ್ನ ಕೊಡ್ತಾರೆ ಕೈಗೆ. ಆ ಪಕ್ಷಿಗಳು ಹಾರ್ಕೊಂಡು ಬಂದು ಕೈ ಮೇಲೆ ಕೂತ್ಕೊಳ್ಳುತ್ತೆ ನೋಡಿ. ಇಲ್ಲಿ ಆ ಮಗು ಮೇಲೆ ಹೇಗೆ ತಲೆ ಮೇಲೆಲ್ಲ ಕೂತ್ಕೊಂಡು ಹೇಗೆ ಮಾಡ್ತಾಯಿದೆ ಅಂತ. ಇದು ಮಾತ್ರ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನಾವಂತೂ ಎರಡೆರಡು ಸರಿ ಹೋಗಿಬಿಟ್ಟು ಅದ್ರ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಕ್ಕಿಗಳ ಜೊತೆ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಅದನ್ನು ನೋಡ್ತಾ ಇದ್ದರೆ ಇನ್ನೊಂದು ಸರಿ ಹೋಗಬೇಕು ಅನಿಸುತ್ತೆ. ಹಕ್ಕಿಗಳ ಜೊತೆ ಮಾಡಿದ್ದ ಟೈಮ್, ಅದ್ರ ಜೊತೆ ಸ್ಪೆಂಡ್ ಮಾಡಿದ್ದ ಟೈಮ್ ಮಾತ್ರ ತುಂಬ ವ್ಯಾಲ್ಯೂಬಲ್ ಮತ್ತು ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ದಿನ ನಾವು ಟೈಮ್ ಮಾಡಿಕೊಂಡು ಇಂಥ ಜಾಗಕ್ಕೆ ಹೋದರೆ ನಿಜವಾಗ್ಲೂ ಒಳ್ಳೆ ರಿಫ್ರೆಶ್ ಅಂತಲೇ ಹೇಳ್ಬೋದು. ಮಕ್ಕಳನ್ನು ಕೂಡ ಇಂಥ ಜಾಗಕ್ಕೆಲ್ಲ ಕರ್ಕೊಂಡು ಹೋದರೆ ನೇಚರಲ್ಲಿ ಆ ಬರ್ಡ್ಸ್ ನಿಜವಾಗ್ಲೂ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕೊಡುತ್ತೆ. ತಲೆ ಮೇಲೆಲ್ಲ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದೆ ನೋಡಿ. ಕೇಳಿದ್ರೆ ಮತ್ತೆ ಮತ್ತೆ ಸನ್ಫ್ಲವರ್ ಸೀಡ್ಸ್ನ ಕೊಡ್ತಾರೆ ಅಲ್ಲಿ ಗೈಡ್. ಕೈ ಹೀಗೆ ಹಿಡಿದ್ರೆ ಸಾಕು, ಎಲ್ಲಿದ್ದರೂ ಹಾರ್ಕೊಂಡು ಬಂದು, ಅಂದರೆ ಒಂದಲ್ಲ ಎರಡಲ್ಲ ಸಾವಿರಾರು ಹಕ್ಕಿಗಳನ್ನ ಅಲ್ಲಿ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಹೋಗಿಲ್ವೋ ಖಂಡಿತ ಈ ಜಾಗಕ್ಕೆ ನೀವು ಹೋಗಿ, ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಅದು ಬರ್ಡ್ಸ್ ಜೊತೆ ಮಾಡಿದ್ದ ಒಂದು ಟೈಮ್ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಹೇಗೆ ಜಗಳಾಡ್ತಾ ಇದ್ದಾವೆ ಅಂತ. ನಾವಂತೂ ಎಷ್ಟು ಫೋಟೋಸ್ ತೊಗೊಂಡ್ವಿ ಮತ್ತು ಎಷ್ಟು ವೀಡಿಯೋಸ್ ಮಾಡಿದ್ವಿ ಹಕ್ಕಿಗಳ ಮೇಲೆ. ಅಂದರೆ ಕ್ರೌಡ್ ಆಗೋಕ್ಕೆ ಬಿಡಲ್ಲ, ಒಂದೊಂದೇ ಗ್ರೂಪ್ನ ಒಳಗೆ ಬಿಡ್ತಾರೆ. ಅಂದರೆ ಆಲ್ಮೋಸ್ಟ್ ಒಂದು 20ರಿಂದ 30 ಜನನ ಒಳಗೆ ಬಿಡ್ತಾರೆ ಅಷ್ಟೇ, ತುಂಬ ಜನನ ಒಳಗೆ ಬಿಡಲ್ಲ. ನೆಕ್ಸ್ಟ್ ಗ್ರೂಪು ನೆಕ್ಸ್ಟ್ ಟೈಮ್ಗೆ ವೆಯ್ಟ್ ಮಾಡಬೇಕಾಗತ್ತೆ. ಅದೇ ನಾವು ಹೊರಗೆ ಹೋದರೆ ಈ ರೀತಿ ಎಲ್ಲ ಹಕ್ಕಿಗಳು ಬಂದು ನಮ್ಮ ಮೇಲೆ ಕೂತ್ಕೋತವ? ಖಂಡಿತ ಇಲ್ಲ. ಇಂಥ ಒಂದು ಜಾಗಗಳಲ್ಲಿ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಆಮೆ ಎಷ್ಟು ನಿರ್ಭಯವಾಗಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದೆ. ಅದೊಂದು ಜಾಗ ಪೂರ್ತಿ ಅದೊಂದೇ ಆಮೆದು. ತುಂಬಾ ಸ್ಪೇಷಿಯಸ್ ಆಗಿ ಯಾವುದೇ ಪ್ರಾಣಿಗಳಿಗೂ ತೊಂದರೆ ಆಗದೆ ಇರೋ ರೀತಿ ಈ ಒಂದು ಜಾಗ ಮಾಡಿದ್ದಾರೆ. ಇದು ಇಮು ಅಂತ, ಆಸ್ಟ್ರಿಚ್ದೇ ಇನ್ನೊಂದು ಜಾತಿ ಅಂತ ಹೇಳ್ಬೋದು. ಇದು ಕೂಡ ತುಂಬಾ ಫ್ರೆಂಡ್ಲಿ. ನಾವು ಅಲ್ಲಿ ಅವುಗಳ ಬಾಡಿ ಟಚ್ ಮಾಡ್ಬೋದು, ಅದರದ್ದು ಎಕ್ಸ್ಪೀರಿಯೆನ್ಸ್ನ ನಾವು ಫೀಲ್ ಮಾಡ್ಬೋದು. ಇಲ್ಲಿ ಕತ್ತೆಗಳನ್ನ ಕೂಡ ಸಾಕಿದ್ದಾರೆ. ಅದಕ್ಕೆ ಫೀಡ್ ಮಾಡೋಕ್ಕೆ ಅಲ್ಲಿ ಹುಲ್ಲನ್ನ ಕೂಡ ಇಟ್ಟಿದ್ದಾರೆ. ನಾವು ಮಕ್ಕಳಿಗೆ ಕತ್ತೆಗಳು ಅಂತ ಅಂದರೆ ಬರೀ ಹೆಸರಷ್ಟೇ ಕೇಳಿರ್ತಾರೆ. ಇಂಥ ನಿಜವಾಗ್ಲೂ ಎಲ್ಲೂ ಕತ್ತೆಗಳನ್ನ ಕೂಡ ನಾವು ಎಲ್ಲೂ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೋಗಿದೆ ನಮ್ಮ ಈಗ ಬ್ಯುಸಿ ಲೈಫಲ್ಲಿ. ಇಂಥ ಜಾಗಕ್ಕೆ ಹೋದರೆ ಪ್ರತಿಯೊಂದು ಪ್ರಾಣಿಗಳನ್ನ ನಾವು ಕೂಡ ತೋರಿಸ್ಬೋದು. ಇಲ್ಲಿ ನೋಡ್ತಾ ಇರೋದು ಅದು ಡೋವ್ ಅಕ್ಕಿ, ಅಂದರೆ ಪಾರಿವಾಳದ ಇನ್ನೊಂದು ಜಾತಿ. ಇಲ್ಲಿ ಬಾತುಕೋಳಿನ ಹೊರಗೆ ಹಾಗೆ ಓಡಾಡೋಕ್ಕೆ ಬಿಟ್ಟಿದ್ದರು. ಮಕ್ಕಳು ಅದರಿಂದ ಎಲ್ಲ ಹೋಗಿ ಓಡಿಸಾಡ್ತಾಯಿದ್ರು. ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮುಂಚೆನೇ ತೋರಿಸಿದ್ದೆ. ಇದು ಕುರಿ ಮೇಕೆಗಳಿರೋವಂಥ ಜಾಗ. ಅದರೊಳಗೂ ಕೂಡ ನಮ್ಮನ್ನು ಬಿಡ್ತಾರೆ. ಅದನ್ನು ಮುಟ್ಟಿ
ನಾವು ಫೀಲ್ ಮಾಡಲಿ ಅಂತ. ನೋಡಿ ಎಷ್ಟು ಮರಿಗಳೆಲ್ಲ ಮಕ್ಕಳು ಮುಟ್ಟಿ ತುಂಬ ಖುಷಿ ಪಡ್ತಾಯಿದ್ರು. ಈ ಜಾಗಕ್ಕೆ ಒಂದು ಸಾರಿ ಎಂಟ್ರಿ ಕೊಟ್ಟರೆ ಮಿನಿಮಮ್ ಅಂದರೆ 2ರಿಂದ 2.5 ಗಂಟೆ ಟೈಮ್ನ ಸ್ಪೆಂಡ್ ಮಾಡ್ಬೋದು ನಾವು. ಅಲ್ಲಲ್ಲೇ ವಾಶ್ರೂಮ್ಗಳು ಕೂಡ ಇರುತ್ತೆ, ತುಂಬಾ ನೀಟಾಗಿರುತ್ತೆ ಕೂಡ. ಅಲ್ಲಲ್ಲೇ ಕುಡಿಯೋ ನೀರು ವ್ಯವಸ್ಥೆ ಕೂಡ ಮಾಡಿರ್ತಾರೆ. ನಾವು ನೋಡಿದ್ದಾಯಿತು. ಸೊ ಅಲ್ಲಿಂದ ಕಾರ್ ಪಾರ್ಕಿಂಗಿಗೆ ಹೋಗಿ ಕಾರ್ ಹತ್ತುತ್ತಾ ಇದ್ದೀವಿ. ನೋಡಿದ್ರ ಫ್ರೆಂಡ್ಸ್, ಹೇಗಿತ್ತು ವಿಡಿಯೋ? ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.